Hi everyone, I am Infant Vikram, Business Studies lecturer from Don Bosco PU College, Chitradurga. Before we jump into the class, as usual, we shall have recapitulation of previous class. I will quickly brief you about the concepts we learnt in the immediate previous class. In the previous class, we learnt about two concepts. They are merits of partnership and demerits of partnership. Okay, first, we shall look into the merits of partnership. I mean, what we learned in the previous class about merits of partnership. In the merits of partnership, we learnt around five merits. They are ease of formation and closure. I mean, easy formation and closure. We came to know that it will be easy to form a partnership, and at the same time, it will be easy to wind up the partnership because there is no compulsory registration. If there is compulsory registration, what will happen? What will happen? If there is compulsory registration, we need to follow many steps, submit many documents, wait for long time. Then automatically, formation will become complex or difficult. But since here no compulsory registration, formation will be very easy compared to other forms. Here, partners just making an agreement between them, they can start a partnership. Illi formation matto closure tumba easy irutte. Yake illi yavade riti compulsory registration irudilla. Hagagi ಫಾರ್ಮೇಶನ್ ಮತ್ತೆ ಕ್ಲೋಸ್ ಮಾಡೋದು ತುಂಬ ಈಸಿ ಆಗಿರುತ್ತೆ. ನೆಕ್ಸ್ಟ್, ಬ್ಯಾಲೆನ್ಸ್ಡ್ ಡಿಸಿಷನ್ ಮೇಕಿಂಗ್. ಹಿಯರ್ ವಿ ಲರ್ನ್ಡ್ ದಟ್ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್ ಡಿಸಿಷನ್ ಮೇಕಿಂಗ್ ವಿಲ್ ಬಿ ಬ್ಯಾಲೆನ್ಸ್ಡ್ ಆರ್ ಸೌಂಡ್ ಒನ್ಸ್ ಆರ್ ಎಫೆಕ್ಟಿವ್ ಡಿಸಿಷನ್ ಮೇಕಿಂಗ್ ವಿಲ್ ಟೇಕ್ ಪ್ಲೇಸ್ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್ ಬಿಕಾಸ್ ಪಾರ್ಟ್ನರ್ಸ್ ಹಿಯರ್ ವಿಲ್ ಶೇರ್ the work according to their expertise. Okay, they will choose the field to work in which they are expert or in which they have more knowledge, so that they can make sound decisions and effective management in those fields. Illi partnership nalli decision making correct agiruttante. ಎಫೆಕ್ಟಿವ್ ಆಗಿರುತ್ತಂತೆ. ಏನಕ್ಕೆ? ಇಲ್ಲಿ ಪಾರ್ಟ್ನರ್ಸ್ ಬಂದ್ಬಿಟ್ಟು ಫೀಲ್ಡ್ನ ಚೂಸ್ ಮಾಡ್ಕೊತಾರೆ. ನಾನು ಅಕೌಂಟೆನ್ಸಿ ಫೀಲ್ಡ್ನ ಮ್ಯಾನೇಜ್ ಮಾಡ್ತೀನಿ, ಸಾರಿ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನ ನೋಡ್ಕೊತೀನಿ, ನಾನು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ನ ನೋಡ್ಕೊತೀನಿ, ನಾನು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ನ ನೋಡ್ಕೊತೀನಿ ಅಂತ ಶೇರ್ ಮಾಡ್ಕೊತಾರೆ. ಹೇಗೆ, ಯಾವ ಬೇಸಿಸ್ ಮೇಲೆ ಶೇರ್ ಮಾಡ್ಕೊತಾರೆ ಅಂದರೆ, ಯಾವ ಫೀಲ್ಡಲ್ಲಿ ಅವರಿಗೆ ಎಕ್ಸ್ಪರ್ಟ್, ಅವ್ರು ಎಕ್ಸ್ಪರ್ಟ್ ಆಗಿರ್ತಾರೆ, ಯಾವ ಫೀಲ್ಡಲ್ಲಿ ಅವರಿಗೆ ತುಂಬ ನಾಲೆಜ್ ಇದೆ, ಆ ಬೇಸಿಸ್ ಮೇಲೆ ಚೂಸ್ ಮಾಡ್ಕೊತಾರೆ. ಆವಾಗ ಆಯಾ ಫೀಲ್ಡಲ್ಲಿ ಅವರಿಗೆ ನಾಲೆಜ್ ಇದ್ದಾಗ ಅವ್ರು ತಗೊಳ್ಳೋ ಡಿಸಿಷನ್ಸ್ ಎಫೆಕ್ಟಿವ್ ಆಗಿರುತ್ತೆ, ಬಿಕಾಸ್ ಆ ಫೀಲ್ಡಲ್ಲಿ ಅವ್ರ ಎಕ್ಸ್ಪರ್ಟ್. ನೆಕ್ಸ್ಟ್, ಶೇರಿಂಗ್ ಆಫ್ ರಿಸ್ಕ್ಸ್. ಹಿಯರ್ ಲಾಸ್ ವಿಲ್ ಬಿ ಶೇರ್ಡ್ ಅಮಂಗ್ ದ ಪಾರ್ಟ್ನರ್ಸ್ ಬೇಸ್ಡ್ ಆನ್ ದ ಅಗ್ರೀಡ್ ರೇಷಿಯೋ. ರೇಷಿಯೋ ವಿಲ್ ಬಿ ಕ್ಯಾಲ್ಕುಲೇಟೆಡ್ ಆನ್ ದ ಬೇಸಿಸ್ ಆಫ್ ಕ್ಯಾಪಿಟಲ್ ದೆ ಬ್ರಿಂಗ್. ಇಲ್ಲಿ ಲಾಸ್ನ ಯಾವ್ದ್ರ ಬೇಸಿಸ್ ಮೇಲೆ ಶೇರ್ ಮಾಡ್ಕೊತಾರೆ? ರೇಷಿಯೋ ಬೇಸಿಸ್ ಮೇಲೆ ಶೇರ್ ಮಾಡ್ಕೊತಾರೆ, ನಾಟ್ ಈಕ್ವಲಿ, ರೇಷಿಯೋ ಬೇಸಿಸ್ ಮೇಲೆ ಶೇರ್ ಮಾಡ್ಕೊತಾರೆ. ರೇಷಿಯೋ ಹೇಗೆ ಕ್ಯಾಲ್ಕುಲೇಟ್ ಮಾಡಿರ್ತಾರೆ? ಅವರು ಕ್ಯಾಪಿಟಲ್ ತಂದಿರ್ತಾರಲ್ಲ, ಒಬ್ರು 10,000, ಒಬ್ರು 20,000, ಒಬ್ರು 30,000, ಅಂದ್ರೆ ರೇಷಿಯೋ ಬಂದ್ಬಿಟ್ಟು 1:2:3 ಆಗುತ್ತೆ. ಬೇಸ್ಡ್ ಆನ್ ದಿಸ್ ರೇಷಿಯೋ ವಾಟ್ ದೇ ವಿಲ್ ಡೂ, ದೇ ವಿಲ್ ಶೇರ್ ದ ಲಾಸ್ ಅಮಂಗ್ ದೆಮ್. ನೆಕ್ಸ್ಟ್, ಮೋರ್ ಫಂಡ್ಸ್. ಹಿಯರ್
in case of partnership, they will be having more funds because the number of persons to invest the capital in the business will be more. I mean, more than 2, less than 50. 50 is the limit. Before it was 100 and now it was reduced to 50, right? If the fund is shortage in the organization or partnership, what they can do? They can join new partners or take more partners, more number of partners. Assume that there are 25 partners in the partnership. If the fund is shortage, they can ask the existing partners to bring more capital. In case of sole proprietorship, there will be only one owner. He cannot arrange for more capital. But here, since there are more than two persons or two owners to bring capital, fund will be sufficient here. Illi ibrikinta jaasti irodrinda capital na investment madodikke illa dudna arrange madodikke yenagutte illi fund sufficient agirutte jaasti irutte. Next, secrecy. In case of partnership, secrecy can be maintained because here there is no legal rule that partnership should disclose company's information to the public. If there is rule, of course they need to disclose all the information to the public about the company. They need not or they cannot maintain secrecy here. But since there is option to disclose or to maintain secrecy, they have got advantage of maintaining secrecy about the information of the company. Next, we also learnt about the demerits of a partnership. The first demerit we learnt was unlimited liability. Here, the liability of the members will be unlimited. Okay, not limited. Here the liability of the members will be unlimited. Assume that there are four partners, two partners are not able to pay the liability or two partners run away. The rest two partners, A and B, have to bear the whole liability because their liability is unlimited. They cannot say that this is what our share. We used to share the loss and profit according to this share. So, according to this share, we are going to pay the liability. They cannot say because their liability is unlimited. Illi partners honegarikege yavade reeti limit illa. Ondu nalak partners alli ibru ododre illa ibruge kattak agodilla andre inna ibru full liability na full honegarikena utkobekagutte. Later avaru avarina inna ibru yaar kattak agilla illa yaar odogidare avarinda collect maadkobodu, but ಅವ್ರದ್ದು ಹೊಣೆಗಾರಿಕೆಗೆ ಲಿಮಿಟ್ ಇಲ್ಲ. ಅವ್ರು ಹೇಳಕ್ಕಾಗೋದಿಲ್ಲ, ನಮ್ದು ರೇಷಿಯೋ ಇಷ್ಟೇ, ಇದ್ರ ಪ್ರಕಾರನೇ ನಾವು ಲಾಸ್ ಶೇರ್ ಮಾಡ್ಕೊತಿದ್ವಿ, ಇದ್ರ ಪ್ರಕಾರನೇ ನಾವು ಪ್ರಾಫಿಟ್ ನ ಶೇರ್ ಮಾಡ್ಕೊತಿದ್ವಿ, ಸೊ ಇದ್ರ ಪ್ರಕಾರನೇ ನಾವು ಲಯಬಿಲಿಟಿ ಕಟ್ತೀವಿ ಅಂತ ಹೇಳಕ್ಕೆ ಆಗೋದಿಲ್ಲ. ಓಕೆ, ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ನೆಕ್ಸ್ಟ್ ಲಿಮಿಟೆಡ್ ರಿಸೋರ್ಸಸ್. ಹಿಯರ್ ದ ರಿಸೋರ್ಸಸ್ ವಿಲ್ ಬಿ ಲಿಮಿಟೆಡ್, ಫಿಸಿಕಲ್, financial and human resources, all the three resources will be limited. Why? Because the number of partners has got limitation up to 50. Okay, even if there is shortage of capital, they cannot keep on adding new partners to the organization. They cannot keep on adding new partners to the organization. Assume that there are 50 partners, they have got 50 lakhs. Still there is shortage of capital. They cannot add new partner because there is limit to the number of partners to be added or number of partners we can take to start a partnership or to have in a partnership. Illi resources, physical, financial and human resources bandbittu tumba kammi irutante, andre limit irutante. Yake illi number of partners istaralla adukku limit irutte, 50 daatagilla. ಶಾರ್ಟೇಜ್ ಇದೆ, ನಮ್ಮ ಹತ್ರ 50 ಲಕ್ಷ ಮಾತ್ರ ಇದೆ, 50 ಜನ ಎಲ್ಲರೂ 1 ಲಕ್ಷ ತಂದಿದ್ದಾರೆ,
ಇನ್ನು ಸ್ವಲ್ಪ ಜನ ಸೇರಿಸ್ಕೊಂತೀನಿ ನಾನು, ಶಾರ್ಟೇಜ್ ಇರೋದ್ರಿಂದ ಆ ಥರ ಆಗೋದಿಲ್ಲ ಇಲ್ಲಿ. ಯಾಕಂದರೆ ಗವರ್ಮೆಂಟು ನಂಬರ್ ಲಿಮಿಟೇಷನ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್, ಪಾಸಿಬಿಲಿಟಿ ಆಫ್ ಕಾನ್ಫ್ಲಿಕ್ಟ್ಸ್. ಸಿನ್ಸ್ ಪಾರ್ಟ್ನರ್ಸ್ ಆರ್ ಫ್ರಮ್ ಡಿಫ್ರೆಂಟ್ ಬ್ಯಾಕ್ ಗ್ರೌಂಡ್ ಆ್ಯಂಡ್ ದೇರ್ ದೇ ಹ್ಯಾವ್ ಗಾಟ್ ಡಿಫ್ರೆಂಟ್ ಪಾಯಿಂಟ್ ಆಫ್ ವ್ಯೂಸ್ ಆ್ಯಂಡ್ ಡಿಫ್ರೆಂಟ್ ಐಡಿಯಾಸ್. ಯು ಗಾಟ್ ದ ಪಾಯಿಂಟ್ ರೈಟ್? ಸೊ ಕಾನ್ಫ್ಲಿಕ್ಟ್ ಮೇ ಅರೈಸ್ ಇನ್ ದ ಪಾರ್ಟ್ನರ್ಶಿಪ್. ಫಾರ್ ಎಕ್ಸಾಂಪಲ್, ವೈಲ್ ಡಿಸ್ಕಸಿಂಗ್ ಅಬೌಟ್ ದ ಡಿಸಿಷನ್ ಟು ಬಿ ಫೈನಲೈಸ್ಡ್, ಫ್ಯೂ ಪೀಪಲ್ ಮೇ ಅಗ್ರಿ ಫಾರ್ ದ ಡಿಸಿಷನ್ ಆ್ಯಂಡ್ ಫ್ಯೂ ಪೀಪಲ್ ಮೇ ಅಪೋಸ್ ದ ಡಿಸಿಷನ್. ಇನ್ ದಟ್ ಕೇಸ್ ಆರ್ಗ್ಯುಮೆಂಟ್ಸ್ ಮೇ ಟೇಕ್ ಪ್ಲೇಸ್, ಹೇಟ್ರೆಡ್ ಮೇ ಟೇಕ್ ಪ್ಲೇಸ್, ಕಾನ್ಫ್ಲಿಕ್ಟ್ ಮೇ ಟೇಕ್ ಪ್ಲೇಸ್, ರೈಟ್? ಆ್ಯಂಡ್ ಅಫ್ ಕೋರ್ಸ್ ಇಟ್ ಮೇ ಅಫೆಕ್ಟ್ ದ ಎಕ್ಸಿಸ್ಟೆನ್ಸ್ ಆಫ್ ದ ಪಾರ್ಟ್ನರ್ಶಿಪ್. ಇಲ್ಲಿ ಪಾರ್ಟ್ನರ್ಸ್ ಬಂದ್ಬಿಟ್ಟು ಡಿಫ್ರೆಂಟ್ ಐಡಿಯಾಸ್ ಇಟ್ ಇರುತ್ತೆ, ಡಿಫ್ರೆಂಟ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತಾರೆ, ಡಿಫ್ರೆಂಟ್ ಪಾಯಿಂಟ್ ಆಫ್ ವ್ಯೂ ಇರುತ್ತೆ ಅವರಿಗೆ. ಓಕೆ, ಇಲ್ಲಿ ಯಾವುದಾದ್ರೂ ಡಿಸ್ಕಷನ್ಸ್ ಮಾಡಬೇಕಾದ್ರೆ, ಡಿಸಿಷನ್ಸ್ ತಗೋಬೇಕಾದ್ರೆ, ಓಕೆ ಆಕ್ಟಿವಿಟೀಸ್ನ ಕಂಡಕ್ಟ್ ಮಾಡಬೇಕಾದ್ರೆ, ಅಂದರೆ ಫಂಕ್ಷನ್ ಮಾಡಬೇಕಾದ್ರೆ ಏನಾಗ್ಬೋದು, ಕಾನ್ಫ್ಲಿಕ್ಟ್ ಬರೋ ಚಾನ್ಸಸ್ ಇದೆ. ಓಕೆ, ಅವಾಗ ಪಾರ್ಟ್ನರ್ಶಿಪ್ ಕ್ಲೋಸ್ ಆದರೂ ಆಗ್ಬೋದು. ನೆಕ್ಸ್ಟ್, ಲ್ಯಾಕ್ ಆಫ್ ಕಂಟಿನ್ಯೂಟಿ. ಇಲ್ಲಿ ಪಾರ್ಟ್ನರ್ಶಿಪ್ ತುಂಬ ದಿವಸ ಕಂಟಿನ್ಯೂ ಆಗೋಕ್ಕೆ ಚಾನ್ಸ್ ಇದೆ. ಅಟ್ ದ ಸೇಮ್ ಟೈಮ್, ಇನ್ ಕೇಸ್ ಪಾರ್ಟ್ನರ್ಸ್ಗೆ ಯಾರಾದ್ರೂ ಒಬ್ರು ಸತ್ತೋದ್ರು, ಯಾರಾದ್ರೂ ಒಬ್ರು ಜೈಲ್ಗೆ ಹೋದ್ರು, ಯಾರಾದ್ರೂ ಒಬ್ರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು, ಈ ತರ ಇನ್ ದಿಸ್ ಈ ತರ ಕೇಸಸ್ ನಲ್ಲಿ ಏನಾಗ್ಬೋದು, ಪಾರ್ಟ್ನರ್ಶಿಪ್ ಕ್ಲೋಸ್ ಆಗುತ್ತೆ. ಬಿಕಾಸ್ ಅಗ್ರಿಮೆಂಟ್ ಎಂಡ್ ಬಂದ್ಬಿಡುತ್ತೆ, ಅಗ್ರಿಮೆಂಟ್ ಎಂಡ್ ಆದ್ರೆ ಪಾರ್ಟ್ನರ್ಶಿಪ್ ಎಂಡ್ ಆದಂಗೆ. ಓಕೆ, ನಾವು ವಿ ಶಾಲ್ ಕಮ್ ಟು ಟುಡೇಸ್ ಟಾಪಿಕ್. ದೇ ಆರ್ ವಿ ಶಾಲ್ ಟ್ರೈ ಟು ಲರ್ನ್ ಅಬೌಟ್ ಟೂ ಟಾಪಿಕ್ಸ್ ಇನ್ ಟುಡೇಸ್ ಕ್ಲಾಸ್. ದೇ ಆರ್ ಟೈಪ್ಸ್ ಆಫ್ ಪಾರ್ಟ್ನರ್ಸ್ ಅಂಡ್ ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್. ಟೈಪ್ಸ್ ಆಫ್ ಪಾರ್ಟ್ನರ್ಸ್ ಅಂಡ್ ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್. ಫಸ್ಟ್ ವಿ ಶಾಲ್ ಡಿಸ್ಕಸ್ ಅಬೌಟ್ ಟೈಪ್ಸ್ ಆಫ್ ಪಾರ್ಟ್ನರ್ಸ್. ದ ಫಸ್ಟ್ ಟೈಪ್ಸ್ ಆಫ್ ಪಾರ್ಟ್ನರ್ ಈಸ್ ಆಕ್ಟಿವ್ ಪಾರ್ಟ್ನರ್. ಈಸ್ ಆಕ್ಟಿವ್ ಪಾರ್ಟ್ನರ್ ಹಿಯರ್ ಯು ಕ್ಯಾನ್ ಸಿ here you can see that you can see partner is working here, right? Partner is working. I mean, active partner means the partner will be acting for all. Here the partner will be acting for all. Assume that there are four partners, A, B, C and D. A, B, C and D. Here, A will be working on behalf of the other three members, B, C and D. So, A will be considered as active partner. You got the point, right? He will be contributing the capital. He will be sharing the profit and loss like others. Everything will be as usual. Everything will be as usual. Only thing is, he will be working on behalf of all the other three members. You got the point, right? On behalf of all the other three members, he will be working. He will be acting for all. So, he will be considered as active partner. All the other things are same. He will bring the capital like others. He will share the profit and loss like others. His liability will be unlimited like others. Everything is same. Okay, next. We shall see about shall see about
स्लीपिंग और डॉर्मेंट पार्टनर, स्लीपिंग और डॉर्मेंट पार्टनर. सी फ्रॉम द नेम इटसेल्फ यू कैन सेंस द मीनिंग ऑफ दिस टाइप ऑफ पार्टनर. हियर एवरीथिंग विल बी सेम. दिस पार्टनर ब्रिंग्स कैपिटल. दिस पार्टनर शेयर्स द प्रॉफिट एंड लॉस अकॉर्डिंग टू द अग्रीड रेशियो. एंड ऑफकोर्स दिस पार्टनर इज ऑल्सो has got unlimited liability. Everything is same except one thing. He will not be taking part in the activities of the organization. Illi first another bagge helibidtene, adu first point bagge. Illi active partner, active partner andre ella same. Avanu capital tartane, avanu profit and loss share madkottane berur tara, avanu liability no unlimited. But ond enandre ಎಲ್ಲರ ಬದಲಾಗಿ ಅವನು ಕೆಲಸ ಮಾಡ್ತಿರ್ತಾನೆ. ಅಲ್ಲಿ ನಾಲ್ಕು ಜನ ಇದ್ರೆ ಎ ಬಿ ಸಿ ಡಿ ಅಂತ ಇದ್ರೆ ಎ ಬಂದ್ಬಿಟ್ಟು ಇಲ್ಲಿ ಮೂರು ಜನ ಬದಲಾಗಿ ಅವನೊಬ್ಬನೇ ಕೆಲಸ ಮಾಡ್ತಿರ್ತಾನೆ. ಕಂಪನಿಯಲ್ಲಿ ನೋಡ್ಕೊಡೋದು, ಕಂಟ್ರೋಲ್ ಮಾಡೋದು, ಮ್ಯಾನೇಜ್ ಮಾಡೋದು ಎಲ್ಲ ಅವನೇನಂತಾರೆ ಆಕ್ಟಿವ್ ಪಾರ್ಟ್ನರ್ ಅಂತಾರೆ. ಇಲ್ಲಿ ಸ್ಲೀಪಿಂಗ್ ಪಾರ್ಟ್ನರ್ ಅಂದ್ರೆ ಸೇಮ್, ಇಲ್ಲೂ ಸೇಮ್. ಕ್ಯಾಪಿಟಲ್ ತರ್ತಾನೆ, ಪ್ರಾಫಿಟ್ ಅಂಡ್ ಲಾಸ್ನ ಶೇರ್ ಮಾಡ್ಕೊತಾನೆ, ಲಯಬಿಲಿಟಿನೂ ಅನ್ಲಿಮಿಟೆಡ್. ಇವೊಂದು ಒಂದು ಮಾತ್ರ ಇರೋದಿಲ್ಲ, ಕಂಪನಿ ಆಕ್ಟಿವಿಟೀಸ್ ನಲ್ಲಿ ಇವನು ಪಾಲ್ಗೊಳ್ಳೋದಿಲ್ಲ, ಜಾಸ್ತಿ ಏನು ಕೆಲಸ ಇರೋದಿಲ್ಲ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ. ನೆಕ್ಸ್ಟ್ ಸೀಕ್ರೆಟ್ ಪಾರ್ಟ್ನರ್. ಸೀಕ್ರೆಟ್ ಪಾರ್ಟ್ನರ್ ಇಸ್ ಅ ಪರ್ಸನ್ ಒನ್ ಹೂ ಇಸ್ ಹೂ ಹ್ಯಾಸ್ ಗಾಟ್ ಅಸೋಸಿಯೇಷನ್ ವಿತ್ ದ ಫರ್ಮ್. ಐ ಮೀನ್ ಈಸ್ ದ ಪಾರ್ಟ್ನರ್. ಎವ್ರಿಥಿಂಗ್ ವಿಲ್ ಬಿ ಸೇಮ್. What he brings the capital, he shares the profit and loss, he has got unlimited liability, and of course he takes part in all the activities of the organization. He is not like sleeping partner. Okay, he takes part in all the activities of the organization. Only one thing is different, that is public will not be knowing that he is a partner of that particular company. For example, A, he has invested capital, he shares the profit and loss with the partners of company XYZ, he has got unlimited liability, but public don't know that A is a partner of XYZ company. So that partner will be considered as a secret partner. Illi ee partner bandbittu ella as usual A irthane XYZ company partner avanu. ಕ್ಯಾಪಿಟಲ್ ತಂದಿರ್ತಾನೆ, ಲಯಬಿಲಿಟಿನೂ ಅನ್ಲಿಮಿಟೆಡ್, ಪ್ರಾಫಿಟ್ ಅಂಡ್ ಲಾಸ್ನು ಏನ್ ಮಾಡ್ತಾನೆ ಶೇರ್ ಮಾಡ್ಕೊತಾನೆ ಅಗ್ರೀಡ್ ರೇಷಿಯೋ ಪ್ರಕಾರ. ಪ್ಲಸ್ ಇನ್ನೇನ್ ಮಾಡ್ತಾನೆ, ಎಲ್ಲ ಆಕ್ಟಿವಿಟೀಸ್ನಲ್ಲೂ ಪಾಲ್ಗೊಳ್ತಾನೆ. ಬಟ್ ಏನಂದ್ರೆ ಜನಕ್ಕೆ ಗೊತ್ತಿರೋದಿಲ್ಲ ಈ ಎ ಬಂದ್ಬಿಟ್ಟು ಎಕ್ಸ್ ವೈ ಝೆಡ್ ಕಂಪನಿದು ಪಾರ್ಟ್ನರ್ ಅಂತ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ. ನೆಕ್ಸ್ಟ್ ವಿ ಶಾಲ್ ಪಾಸ್ ಆನ್ ಟು ನೆಕ್ಸ್ಟ್ ಟೈಪ್ ಆಫ್ partner, that is nominal partner. I mean here, see, this partner doesn't contribute capital to the partnership, doesn't take part in all the activities of the organization or in any activity of the organization or partnership, or doesn't share the liability of the partnership, is not at all associated with the partnership. But only one thing is different, that he allows the partnership to use his name. Everything is different. He doesn't bring capital, he doesn't share profit and loss, he doesn't share liability, he doesn't take part in any activity of the organization. To be simple, is not at all partner of the partnership, but he allows the partnership to use his name. For example, assume that A is a celebrity, is not at all partner of a company. No bringing capital, no activity, no liability, nothing.
But he allows XYZ partnership to use his name for the advertisement. XYZ says that, see, A is a celebrity, he is the partner of our partnership. He is the partner of our company. Just for advertisement sake, they will use A's name. Illi A bandbittu partner e alla illi. Capital tarodilla, profit and loss share madkodalla, onegarike ottkonalla, enu madalla. But company ge nan hesaru use madkolakke ಬಿಟ್ಬಿಡ್ತಾನೆ ಅಷ್ಟೇ, ಅವನ ಹೆಸರನ್ನ ಯೂಸ್ ಮಾಡ್ಕೊಳಕ್ಕೆ. ಎಕ್ಸ್ ವೈ ಝಡ್ ಪಾರ್ಟ್ನರ್ಶಿಪ್ ಏನ್ ಮಾಡುತ್ತೆ, ಎಕ್ಸ್ ವೈ ಝಡ್ ಕಂಪನಿ ನೋಡಿ, ಎ ಸೆಲೆಬ್ರಿಟಿ, ಎ ಅನ್ನೋನು ಸೆಲೆಬ್ರಿಟಿ, ಆ ಸೆಲೆಬ್ರಿಟಿ ನಮ್ಮ ಕಂಪನಿಯಲ್ಲಿ ಪಾರ್ಟ್ನರ್ ಆಗಿದ್ದಾನೆ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಸೇಕ್ಗೆ ಏನ್ ಮಾಡ್ತಾರೆ, ಏದು ಹೆಸರು ಯೂಸ್ ಮಾಡ್ಕೊತಾರೆ. ಆವಾಗ ಏನಂತಾರೆ ನಾವು, ನಾಮಿನಲ್ ಪಾರ್ಟ್ನರ್ ಅಂತೀವಿ. ಅಂದ್ರೆ ಫಾರ್ ದ ನೇಮ್ ಸೇಕ್, ದಟ್ಸ್ ಆಲ್. ಫಾರ್ ದ ನೇಮ್ ಸೇಕ್ ಎ ಇಸ್ ಎ ಪಾರ್ಟ್ನರ್. ಇನ್ ಫ್ಯಾಕ್ಟ್ ಈಸ್ ನಾಟ್ ಎಟ್ ಆಲ್ ಪಾರ್ಟ್ನರ್, ಪಾರ್ಟ್ನರ್ ಅಲ್ಲ, ಏನು ಮಾಡಲ್ಲ, ಕೆಲಸನೂ ಮಾಡಲ್ಲ, ದುಡ್ಡು ತರಲ್ಲ, ಲಯಬಿಲಿಟಿನೂ ಓದ್ಕೊಳ್ಳಲ್ಲ, ಪ್ರಾಫಿಟ್ ಅಂಡ್ ಲಾಸು ಶೇರ್ ಮಾಡ್ಕೊಳಲ್ಲ. ಬಟ್ ಕಂಪನಿ ಅವನು ಸಿನ್ಸ್ ಅವನ ಸೆಲೆಬ್ರಿಟಿ ಫೇಮಸ್ ಪರ್ಸನ್ ಆಗಿರೋದ್ರಿಂದ ಅವನ ಹೆಸರನ್ನ ಯೂಸ್ ಮಾಡ್ಕೊಳುತ್ತೆ ಸುಮ್ಮನೆ ಸುಳ್ಳಾಗಿ. ನೋಡ್ರಿ, ಎ ನಮ್ಮ ಕಂಪನಿ ಏನು ಪಾರ್ಟ್ನರ್ ಅಂತ ಯೂಸ್ ಮಾಡ್ಕೊಳುತ್ತೆ. ಅವಾಗ ಏನಂತಾರೆ, ನಾಮಿನಲ್ ಪಾರ್ಟ್ನರ್ ಅಂತಾರೆ. ನೆಕ್ಸ್ಟ್ ಟೈಪ್ ಆಫ್ ಪಾರ್ಟ್ನರ್ ಈಸ್ ಪಾರ್ಟ್ನರ್ ಬೈ ಎಸ್ಟೋಪಲ್. ಸಿ, ಪಾರ್ಟ್ನರ್ ಬೈ ಎಸ್ಟೋಪಲ್ ಇಸ್ ಅ ಪರ್ಸನ್ ಹೂ ಅಲೋಸ್ ಹಿಮ್ಸೆಲ್ಫ್ ಆರ್ ಹೂ ಬೈ ಹಿಸ್ ಆಕ್ಟ್ ಅಲೋಸ್ ಹಿಮ್ಸೆಲ್ಫ್ ಟು ಬಿ ಕನ್ಸಿಡರ್ಡ್ ಆಸ್ ಎ ಪಾರ್ಟ್ನರ್ ಆಫ್ ದ ಪರ್ಟಿಕ್ಯುಲರ್ ಕಂಪನಿ ಬೈ ಔಟ್ಸೈಡರ್ಸ್. I mean, assume that there is a person A. A, by his act, he allows the public to think that he is also partner of XYZ company. Then that particular A is a partner by estoppel. I will give example. There are two friends A and B. There are two friends A and B. B is a partner of XYZ company. B is a partner of, listen carefully, B is a partner of XYZ company. A is not at all partner of XYZ company. But there are they are friends. A and B are friends. One day B has to meet client of XYZ company. Since he is a partner of XYZ company, he has to meet a client in particular meeting and talk with him about the particular project. What he does, he takes A also. Since they are friends, they both go together to the meeting. They both go together to a meeting and B talks with the client. And A also talks with the clients. A also interacts with the client. A also explains about the project to the clients. Since both are friends, both interact with the clients of XYZ company. Here, clients misunderstand that A and B both are partners of XYZ company. B is a partner of XYZ company. That is true. We cannot deny that. But the client think that A is also a partner of XYZ company. They misunderstood that. Okay. They misunderstood that A is also a partner of XYZ company. Here, A becomes partner by estoppel because A, by his act, made the others to understand that or to assume that he is also a partner of XYZ company. You got the point, right? Here A gave impression to the clients that he is also a partner of XYZ company. Illi
ಎಕ್ಸಾಂಪಲ್ ಮೂಲಕ ಹೇಳ್ಬಿಡ್ತೀನಿ ಡೈರೆಕ್ಟ್ ಆಗಿ. ಎ ಯಾರಿಗಾದ್ರೂ ಇಂಪ್ರೆಷನ್ ಕೊಟ್ರೆ, ಇವನ್ ಆಕ್ಟ್ ಮೂಲಕ ಯಾರಿಗಾದ್ರೂ ಒಂದು ಇಂಪ್ರೆಷನ್ ಕೊಟ್ರೆ, ಯಾರಿಗಾದ್ರೂ ಅರ್ಥ ಮಾಡ್ಕೊಂಡ್ರೆ, ಓ ಇವನು ಎಕ್ಸ್ ವೈ ಝಡ್ ಕಂಪನಿ ಪಾರ್ಟ್ನರ್ ಅಂತ ಅರ್ಥ ಮಾಡ್ಕೊಂಡ್ರೆ, ಅವನ ಏನಂತಾರೆ ಪಾರ್ಟ್ನರ್ ಬೆಸ್ಟ್ ಓಪನ್ ಅಂತಾರೆ. ಎ ಅಂಡ್ ಬಿ ಇಬ್ರು ಫ್ರೆಂಡ್ಸ್, ಬಿ ಬಂದ್ಬಿಟ್ಟು ಎಕ್ಸ್ ವೈ ಝಡ್ ಕಂಪನಿದು ಪಾರ್ಟ್ನರ್ ಆಗಿರ್ತಾನೆ, ಬಿ ಎ ಆಗಿರೋದಿಲ್ಲ, ಬಿ ಮಾತ್ರ. ಒಂದ್ ದಿವಸ ಬಿ ಏನ್ ಮಾಡ್ಬೇಕಾಗುತ್ತೆ, ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಗುತ್ತೆ. ಎಕ್ಸ್ ವೈ ಝಡ್ ಕಂಪನಿ ಕ್ಲೈಂಟ್ಸ್ ಬಂದಿರ್ತಾರೆ, ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಗುತ್ತೆ ಬ್ಯಾಂಗ್ಳೂರ್ನಲ್ಲಿ. ಅವಾಗ ಬಿ ಒಬ್ಬನೇ ಹೋಗೋ ಬದಲು ಏನ್ ಮಾಡ್ತಾನೆ, ಅವ್ರ ಫ್ರೆಂಡ್ನು ಕರ್ಕೊಂಡು ಹೋಗ್ತಾರೆ, ಏನ ಇಬ್ರು ಜೊತೆಗೆ ಹೋಗ್ತಾರೆ. ಎ ಸ್ವಲ್ಪ ಮಾತಾಡಕ್ ಚೆನ್ನಾಗಿ ಬರ್ತಿರುತ್ತೆ, ಕಮ್ಯುನಿಕೇಶನ್ ಸ್ಕಿಲ್ ಇರುತ್ತೆ. ಸೊ ಬಿನು ಕ್ಲೈಂಟ್ ಜೊತೆ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ, ಏನು ಎಕ್ಸ್ಪ್ಲೈನ್ ಮಾಡ್ತಾನೆ, ಸ್ವಲ್ಪ ನಾಲೆಜ್ ಇರೋದ್ರಿಂದ, ಸ್ವಲ್ಪ ಕಮ್ಯುನಿಕೇಶನ್ ಸ್ಕಿಲ್ ಚೆನ್ನಾಗಿರೋದ್ರಿಂದ ಏನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡ್ತಾನೆ ಕ್ಲೈಂಟ್ಸ್ಗೆ ಪ್ರಾಜೆಕ್ಟ್ ಬಗ್ಗೆ, ಅವನ್ ಪಾರ್ಟ್ನರ್ ಅಲ್ಲ. ಬಟ್ ಇಲ್ಲಿ ಕ್ಲೈಂಟ್ಸ್ ಏನ್ ಮಾಡ್ಕೊಂತಾರೆ, ಏನಂತ ಅರ್ಥ ಮಾಡ್ಕೊಂತಾರಂದ್ರೆ, ಏನು ಮಾತಾಡಿರ್ತಾನೆ, ಏನು ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಕ್ಲೈಂಟ್ ಏನಂತ ಅರ್ಥ ಮಾಡ್ಕೊಂತಾರಂದ್ರೆ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಏನಂತ, ಓ ಬೀನು ಪಾರ್ಟ್ನರು, ಅದರ ಜೊತೆಗೆ ಏನು ಎಕ್ಸ್ ವೈ ಝಡ್ ಕಂಪನಿ ಇದು ಪಾರ್ಟ್ನರ್ ಆಗಿದ್ದಾನೆ ಅಂತ ಅಂದ್ಕೊಂತಾರೆ. ಸೊ ಹಾಗ ಈ ಇನ್ ದಟ್ ಕೇಸ್ನಲ್ಲಿ, ಅಂದರೆ ಈ ಕೇಸ್ನಲ್ಲಿ ಏನಂತ ಕರಿತೀವಿ ನಾವು, ಪಾರ್ಟ್ನರ್ ಬೈ ಎಸ್ಟೋಪಲ್ ಅಂತೀವಿ. ಅವ್ನು ಪಾರ್ಟ್ನರ್ ಅಲ್ಲ, ಅದಕ್ಕೆ ಪಾರ್ಟ್ನರ್ ಬೈ ಎಸ್ಟೋಪಲ್ ಅಂತೀವಿ. ಅಂದ್ರೆ ಎ ಮಾಡಿರೋ ಆಕ್ಟಿವಿಟಿಯಿಂದ ಕ್ಲೈಂಟ್ ಏನಂತ ತಿಳ್ಕೊಂಡ್ರು, ಇವನು ಪಾರ್ಟ್ನರ್ ಅಂತ ತಿಳ್ಕೊಂಡ್ಬಿಟ್ರು. ಬಟ್ ನೀವು ಕೇಳ್ಬೋದು, ಅವನು ಪ್ರಾಫಿಟ್ ಶೇರ್ ಮಾಡ್ಕೊಂತಾರೆ, ಏನು ಇಲ್ಲ, ಕ್ಯಾಪಿಟಲ್ ತರೋದಿಲ್ಲ, ಪ್ರಾಫಿಟ್ ಶೇರ್ ಮಾಡ್ಕೊಳಲ್ಲ, ಏನು ಶೇರ್ ಮಾಡ್ಕೊಳಲ್ಲ, ಬಟ್ ಒಂದೇ ಒಂದು ಶೇರ್ ಮಾಡ್ಕೊಂತಾನೆ, ಲಯಬಿಲಿಟಿ ಶೇರ್ ಮಾಡ್ಕೊಂತಾನೆ. ಏನ್ ಶೇರ್ ಮಾಡ್ಕೊಂತಾನೆ, ಲಯಬಿಲಿಟಿ ಶೇರ್ ಮಾಡ್ಕೊಂತಾನೆ. ಬಿಕಾಸ್ ಕ್ಲೈಂಟ್ ಬಂದ್ಬಿಟ್ಟು ತಿಳ್ಕೊಂಡ್ಬಿಟ್ರು ಇವನು ಪಾರ್ಟ್ನರ್ ಅಂತ, ತಿಳ್ಕೊಂಡು ತಾನೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಹೊಣೆಗಾರಿಕೆಗೆ ಅವನು ಹೊಣೆ ಆಗಿರ್ತಾನೆ ಲಯಬಿಲಿಟಿಗೆ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ನೌ ವಿ ಶಾಲ್ ಪಾಸ್ ಆನ್ ಟು ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್. ನೌ ವಿ ಡಿಸ್ಕಸ್ಡ್ ಅಬೌಟ್ ಟೈಪ್ಸ್ ಆಫ್ ಪಾರ್ಟ್ನರ್ಸ್, ಆಕ್ಟಿವ್ ಪಾರ್ಟ್ನರ್, ಸ್ಲೀಪಿಂಗ್ ಪಾರ್ಟ್ನರ್. ಆಕ್ಟಿವ್ ಪಾರ್ಟ್ನರ್ ಮೀನ್ಸ್ ಹಿ ವಿಲ್ ಬಿ ಆಕ್ಟಿಂಗ್ ಫಾರ್ ಆಲ್, ಎವ್ರಿಥಿಂಗ್ ವಿಲ್ ಬಿ ಸೇಮ್. ಸ್ಲೀಪಿಂಗ್ ಪಾರ್ಟ್ನರ್ ಮೀನ್ಸ್ ಎವ್ರಿಥಿಂಗ್ ವಿಲ್ ಬಿ ಸೇಮ್, ಓನ್ಲಿ ಒನ್ ಡಿಫರೆನ್ಸ್ ಇಸ್ ದಟ್ ಈ ವಿಲ್ ನಾಟ್ ಟೇಕ್ ಪಾರ್ಟ್ಸ್ ಇನ್ ದ ಆಕ್ಟಿವಿಟಿ, ಈ ವಿಲ್ ನಾಟ್ ಟೇಕ್ ಪಾರ್ಟ್ ಇನ್ ದ ಆಕ್ಟಿವಿಟೀಸ್ ಆಫ್ ದ ಆರ್ಗನೈಸೇಷನ್. ಥರ್ಡ್ ಒನ್ ಸೀಕ್ರೆಟ್ ಪಾರ್ಟ್ನರ್, ಎವ್ರಿಥಿಂಗ್ ವಿಲ್ ಬಿ ಸೇಮ್, ಓನ್ಲಿ ಒನ್ ಥಿಂಗ್ ಇಸ್ ಡಿಫ್ರೆಂಟ್, ಪಬ್ಲಿಕ್ ವಿಲ್ ನಾಟ್ ಬಿ ನೋಯಿಂಗ್ ದಟ್ ಈಸ್ ಎ ಪಾರ್ಟ್ನರ್. ನೆಕ್ಸ್ಟ್ ಒನ್ ಇಸ್ ನಾಮಿನಲ್ ಪಾರ್ಟ್ನರ್, ಈಸ್ ನಾಟ್ ಅಟ್ ಆಲ್ ಪಾರ್ಟ್ನರ್ ಆಫ್ ದ ಕಂಪನಿ, ಬಟ್ ಫಾರ್ ನೇಮ್ ಸೇಕ್ ಈಸ್ ಅ ಪಾರ್ಟ್ನರ್. ಪಾರ್ಟ್ನರ್ ಬೈ ಎಸ್ಟೋಪಲ್ ಮೀನ್ಸ್ ಥ್ರೂ ಇಸ್ ಆಕ್ಟ್ ಹಿ ಹ್ಯಾಸ್ ಗಿವನ್ ಇಂಪ್ರೆಷನ್ ದಟ್ ಈಸ್ ಪಾರ್ಟ್ನರ್ ಆಫ್ ದ ಕಂಪನಿ, ಬಟ್ ಇನ್ ಫ್ಯಾಕ್ಟ್ ಈಸ್ ನಾಟ್ ಅಟ್ ಆಲ್ ಪಾರ್ಟ್ನರ್. ಗಾಟ್ ದ ಪಾಯಿಂಟ್ ರೈಟ್? ನೌ ವಿ ಶಾಲ್ ಡಿಸ್ಕಸ್ ಅಬೌಟ್ ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್. ಫಸ್ಟ್ ವಿ ಶಾಲ್ ಕ್ಲಾಸಿಫೈ ದ ಟೈಪ್ಸ್ ಆಫ್ ಪಾರ್ಟ್ನರ್ ಬೇಸ್ಡ್ ಆನ್ ದ ಡ್ಯೂರೇಷನ್, ಟೈಮ್ ಮೇಲೆ, ಅಂದ್ರೆ ಟೈಮ್ ಬೇಸಿಸ್ ಮೇಲೆ ಇಲ್ಲ ಡ್ಯೂರೇಷನ್ ಬೇಸಿಸ್ ಮೇಲೆ ನಾವು ಪಾರ್ಟ್ನರ್ಶಿಪ್ ನ ಡಿವೈಡ್ ಮಾಡಿದಾಗ ಏನಾಗುತ್ತಂದ್ರೆ ನಮಗೆ ಟೂ ಟೈಪ್ಸ್ ಸಿಗುತ್ತೆ. ಪಾರ್ಟ್ನರ್ಶಿಪ್ ಅಟ್ ವಿಲ್, ಪಾರ್ಟ್ನರ್ಶಿಪ್ ಅಟ್ ವಿಲ್. ಹಿಯರ್ ದಿಸ್ ಪಾರ್ಟ್ನರ್ಶಿಪ್ ಅಟ್ ವಿಲ್, ಇಟ್ ವಿಲ್ ಬಿ ಕ್ಯಾರಿಡ್ ಆನ್ ಟಿಲ್ ಆಲ್ ದ ಮೆಂಬರ್ಸ್ ಅಗ್ರಿ ಟು ಸ್ಟೇ ಇನ್ ದ ಪಾರ್ಟ್ನರ್ಶಿಪ್. ದಿಸ್ ಪಾರ್ಟ್ನರ್ಶಿಪ್ ಅಟ್ ವಿಲ್ ಬಿ ಕ್ಯಾರಿಡ್ ಆನ್ ಆರ್ ವಿಲ್ ಎಕ್ಸಿಸ್ಟ್ ಟಿಲ್ ಆಲ್ ದ ಪಾರ್ಟ್ನರ್ಸ್ ಅಗ್ರಿ ಟು ಸ್ಟೇ ಇನ್ ದ ಪಾರ್ಟ್ನರ್ಶಿಪ್. ಇಫ್ ಎನಿ ಒನ್ ಕಮ್ಸ್ ಫಾರ್ವರ್ಡ್ ಅಂಡ್ ಸೇಸ್ ದಟ್ ಐ ಡು ನಾಟ್ ವಿಶ್ ಟು ಕಂಟಿನ್ಯೂ ಇನ್ ದ ಪಾರ್ಟ್ನರ್ಶಿಪ್, ಆರ್ ಐ ಹ್ಯಾವ್ ಗಾಟ್ ಬಿಸ್ನೆಸ್ ಇನ್ ಸಮ್ ಅದರ್ ಪ್ಲೇಸಸ್, ಸೊ ಐ ಡು ನಾಟ್ ವಿಶ್ ಟು ಕಂಟಿನ್ಯೂ, ಐ ವಿಶ್ ಟು ಡಿಸ್ಕಂಟಿನ್ಯೂ, ಇಫ್ ದಿಸ್ ಹ್ಯಾಪನ್ಸ್ ಪಾರ್ಟ್ನರ್ಶಿಪ್ ವಿಲ್ ಕಮ್ ಟು ಎಂಡ್. ಇಲ್ಲಿ ಎಲ್ಲ ಪಾರ್ಟ್ನರ್ಸು ನಾವು ಇರ್ತೀವಿ, ಪಾರ್ಟ್ನರ್ ಆಗಿರ್ತೀವಿ ಅಂತ ಒಪ್ಕೊಂಡಿರೋವರೆಗೂ ಪಾರ್ಟ್ನರ್ಶಿಪ್ ರನ್ ಆಗುತ್ತೆ.
ಯಾರಾದರೂ ಒಬ್ರು ಇಲ್ಲ ನಮಗೆ ಏನೋ ಪ್ರಾಬ್ಲಮ್ ಇದೆ, ದುಡ್ಡು ಅರೇಂಜ್ ಮಾಡಕ್ ಆಗ್ತಿಲ್ಲ, ಇದರಿಂದ ಪ್ರಾಫಿಟ್ ಬರ್ತಿಲ್ಲ, ನನಗೆ ಬೇರೆ ಕಡೆ ಹೋಗ್ಬೇಕು, ಶಿಫ್ಟ್ ಆಗ್ತಿದ್ದೀವಿ, ಸೊ ಪಾರ್ಟ್ನರ್ಶಿಪ್ ಇಂದ ನಾನು ಹೊರಗೆ ಬರ್ತೀನಿ ಅಂತ ಬಂದಾಗ ಇಲ್ಲಿ ಪಾರ್ಟ್ನರ್ಶಿಪ್ ಕ್ಲೋಸ್ ಆಗ್ಬಿಡುತ್ತೆ. ಈ ತರ ಪಾರ್ಟ್ನರ್ಶಿಪ್ ಏನಂತೀವಿ, ಪಾರ್ಟ್ನರ್ಶಿಪ್ ಅಟ್ ವಿಲ್ ಅಂತೀವಿ. ಯಾರಾದರೂ ಒಬ್ರು ಹೊರಗೆ ಹೋಗ್ತೀನಿ ಅಂದ ತಕ್ಷಣ ಏನಾಗುತ್ತೆ, ಇದು ಟರ್ಮಿನೇಟ್ ಆಗ್ಬಿಡುತ್ತೆ ಪಾರ್ಟ್ನರ್ಶಿಪ್. ನೆಕ್ಸ್ಟ್ ಟೈಪ್ ಆಫ್ ಪಾರ್ಟ್ನರ್ಶಿಪ್ ಈಸ್, ಅಫ್ ಕೋರ್ಸ್ ದಿಸ್ ಈಸ್ ಬೇಸ್ಡ್ ಆನ್ ದ ಡ್ಯೂರೇಷನ್, ಟೈಮ್ ಬೇಸಿಸ್ ಮೇಲೆ. ಓಕೆ, ದಿಸ್ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ವಿಲ್ ಬಿ ಫಾರ್ಮ್ಡ್ ಓನ್ಲಿ ಟು ರೀಚ್ ಪರ್ಟಿಕ್ಯುಲರ್ ಟಾರ್ಗೆಟ್ ಆರ್ ಪರ್ಟಿಕ್ಯುಲರ್ ಗೋಲ್ ಆರ್ ಪರ್ಟಿಕ್ಯುಲರ್ ಪ್ರಾಜೆಕ್ಟ್. ಒನ್ಸ್ ದಟ್ ಗೋಲ್ ಇಸ್ ರೀಚ್ಡ್ ಆರ್ ಒನ್ಸ್ ದಟ್ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಈಸ್ ಓವರ್, ವಾಟ್ ವಿಲ್ ಹ್ಯಾಪನ್, ಆಟೋಮೆಟಿಕ್ಲಿ ದಟ್ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ವಿಲ್ ಕಮ್ ಟು ಎಂಡ್. ಈ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ನ ಯಾವುದೋ ಒಂದು ಗೋಲ್ ರೀಚ್ ಮಾಡೋದಕ್ಕೆ, ಯಾವುದೋ ಒಂದು ಟಾರ್ಗೆಟ್ ರೀಚ್ ಮಾಡೋದಕ್ಕೆ ಯಾವುದೋ ಒಂದು ಕೆಲಸ ಇರುತ್ತೆ, ಯಾವುದೋ ಒಂದು ಪ್ರಾಜೆಕ್ಟ್ ಇರುತ್ತೆ, ಅದನ್ನ ಮುಗಿಸೋದಕ್ಕೆ ಮಾತ್ರ ಈ ಪಾರ್ಟ್ನರ್ಶಿಪ್ ನ ಫಾರ್ಮ್ ಮಾಡಿರ್ತಾರೆ. ಅದೊಂದು ಕೆಲಸ ಮುಗಿದ ತಕ್ಷಣ ಪಾರ್ಟ್ನರ್ಶಿಪ್ ಆಟೋಮೆಟಿಕ್ ಆಗಿ ಎಂಡ್ ಆಗ್ಬಿಡುತ್ತೆ. ಯಾವುದೋ ಒಂದು ಒಂದು 500 ಬಿಲ್ಡಿಂಗ್ ಕಟ್ಟಬೇಕು, ಅದು ಈ ಕೆಲಸ, ಈ ಪ್ರಾಜೆಕ್ಟ್ ಮಾತ್ರ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ನ ಪರ್ಟಿಕ್ಯುಲರ್ ಪಾರ್ಟ್ನರ್ಶಿಪ್ ನ ಏನ್ ಮಾಡ್ತಾರೆ, ಫಾರ್ಮ್ ಮಾಡ್ತಾರೆ. ಆ ಪ್ರಾಜೆಕ್ಟ್ ಮುಗಿದ ತಕ್ಷಣ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗ್ಬಿಡುತ್ತೆ ಪಾರ್ಟ್ನರ್ಶಿಪ್, ಟರ್ಮಿನೇಟ್ ಆಗ್ಬಿಡುತ್ತೆ. ಓಕೆ, ಈ ಗಾಟ್ ದ ಪಾಯಿಂಟ್ ರೈಟ್? ಓಕೆ, ದೇರ್ ಆರ್ ಟೂ ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್ ಬೇಸ್ಡ್ ಆನ್ ದ ಡ್ಯೂರೇಷನ್. ನೌ ವಿ ಶಾಲ್ ಸಿ ಅಗೇನ್ ಟೂ ಟೈಪ್ಸ್ ಆಫ್ ಪಾರ್ಟ್ನರ್ಶಿಪ್ ಬೇಸ್ಡ್ ಆನ್ ದ ಲಯಬಿಲಿಟಿ. ದಿಸ್ ಇಸ್ ವೆರಿ ಸಿಂಪಲ್, ಹೊಣೆಗಾರಿಕೆ ಮೇಲೆ ನಾವು ಡಿವೈಡ್ ಮಾಡಿದಾಗ ಅಗೇನ್ ಟೂ ಟೈಪ್ಸ್ ಸಿಗುತ್ತೆ ನಮಗೆ, ಜನರಲ್ ಪಾರ್ಟ್ನರ್ಶಿಪ್ ಆಮೇಲೆ ಲಿಮಿಟೆಡ್ ಪಾರ್ಟ್ನರ್ಶಿಪ್. ಜನರಲ್ ಪಾರ್ಟ್ನರ್ಶಿಪ್ ಅಂದ್ರೆ ನಮ್ಮ ಮೀನಿಂಗ್ ಅಲ್ಲಿ ಹೇಳಿದ್ದೆ ಏನಂತ, ಎಲ್ಲ ಎವ್ರಿಥಿಂಗ್ ವಿಲ್ ಬಿ ಸೇಮ್. ಅವರು ಕ್ಯಾಪಿಟಲ್ ತರ್ತಾರೆ, ಅವ್ರದ್ದು ಏನಿರುತ್ತೆ ಲಯಬಿಲಿಟಿ, ಅನ್ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ, ಪ್ರಾಫಿಟ್ ಅಂಡ್ ಲಾಸ್ ನ ರೇಷೋ ಅಗ್ರೀಡ್ ರೇಷೋ ಮೇಲೆ ಶೇರ್ ಮಾಡ್ಕೊಂತಾರೆ. ಯಾರಾದ್ರೂ ಒಬ್ಬರು ಬಿಸ್ನೆಸ್ ನ ನಡೆಸಬಹುದು, ಇಲ್ಲ ಎಲ್ಲರೂ ಸೇರಿ ಬಿಸ್ನೆಸ್ ನ ನಡೆಸಬಹುದು, ಎಲ್ಲ ಸೇಮ್, ಏನು ಚೇಂಜ್ ಇಲ್ಲ ಇಲ್ಲಿ, ಎಲ್ಲರೂ ಎಲ್ಲ ಸೇಮ್, ಅದಕ್ಕೆ ಜನರಲ್ ಪಾರ್ಟ್ನರ್ಶಿಪ್ ಅಂತಾರೆ. ಅದೇ ನೆಕ್ಸ್ಟ್ ಹೋದಾಗ ಸ್ವಲ್ಪ ಚೇಂಜ್ ಇದೆ ಇಲ್ಲಿ. ಇಲ್ಲಿ ಲಿಮಿಟೆಡ್ ಪಾರ್ಟ್ನರ್ಶಿಪ್ ಅಂತ ಬಂದಾಗ ಇಲ್ಲಿ ಅಸ್ಯೂಮ್ ದಟ್ 4 ಜನ ಪಾರ್ಟ್ನರ್ಸ್ ಇದ್ದಾರೆ, ಇದರಲ್ಲಿ ಎಲ್ಲರ ಲಯಬಿಲಿಟಿನು ಲಿಮಿಟೆಡ್ ಆಗಿರುತ್ತೆ. ಈ ಸ್ವಲ್ಪ ಚೇಂಜ್, ಸ್ವಲ್ಪ ಎಕ್ಸೆಪ್ಷನಲ್ ಕೇಸ್ ಇದು, ಸ್ವಲ್ಪ ಎಕ್ಸೆಪ್ಷನಲ್ ಕೇಸ್ ಇದು, ಅದೆಲ್ಲ ಫುಲ್ ಕಾಮನ್, ಇದು ಎಕ್ಸೆಪ್ಷನಲ್ ಕೇಸ್ ಮಾಡ್ಕೊತಾರೆ. ಹೇಗೆ, 4 ಜನ ಇದ್ರೆ 3 ಜನದ್ದು ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ, ಒಬ್ಬಂದು ಮಾತ್ರ ಅನ್ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ. ಯು ಗಾಟ್ ದ ಪಾಯಿಂಟ್ ರೈಟ್? ಜನರಲ್ ಪಾರ್ಟ್ನರ್ಶಿಪ್ ಅಲ್ಲಿ ಮೀನಿಂಗ್ ಹೇಳಿದ್ನಲ್ಲ, ಪಾರ್ಟ್ನರ್ಶಿಪ್ ಮೀನಿಂಗ್ ಅದು ಸೇಮ್ ಇದ್ರೆ ಆಸ್ ಯೂಶುವಲ್, ಏನು ಸ್ಪೆಷಾಲಿಟಿ ಇಲ್ಲ ಅದು, ಅದು ಜನರಲ್ ಪಾರ್ಟ್ನರ್ಶಿಪ್ ಆಗುತ್ತೆ. ಇದು ಸ್ವಲ್ಪ ಸ್ಪೆಷಲೈಸೇಷನ್ ಇದೆ ಇಲ್ಲಿ, ಸ್ಪೆಷಾಲಿಟಿ ಇದೆ ಇಲ್ಲಿ. ಇಲ್ಲೇನು 4 ಜನದಲ್ಲಿ 3 ಜನದ್ದು ಒಬ್ಬೊಂದು ಬಿಟ್ಟು ಮಿಕ್ಕಿದ್ದೆಲ್ಲ ಲಿಮಿಟೆಡ್ ಲಯಬಿಲಿಟಿ ಆಗುತ್ತೆ, ಒಬ್ಬೊಂದು ಮಾತ್ರ ಏದು ಅನ್ಲಿಮಿಟೆಡ್ ಲಯಬಿಲಿಟಿ ಆಗುತ್ತೆ. ಪ್ಲಸ್ ಜನರಲ್ ಪಾರ್ಟ್ನರ್ಶಿಪ್ ಅಲ್ಲಿ ಯಾರಾದ್ರೂ ಬಿಟ್ಟೋಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ದೆ, ಪಾರ್ಟ್ನರ್ಶಿಪ್ ಕ್ಲೋಸ್ ಆಗ್ಬಿಡುತ್ತೆ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಆಗೋದಿಲ್ಲ, ಇಲ್ಲಿ ಏನಾಗೋದಿಲ್ಲ, ಕ್ಲೋಸ್ ಆಗೋದಿಲ್ಲ. ಯಾರಾದ್ರೂ ಬಿಟ್ಟೋದ್ರೂ ಆಸ್ ಯೂಶುವಲ್ ರನ್ ಆಗ್ತಾ ಇರುತ್ತೆ, ಬಿಕಾಸ್ ಎಲ್ಲರದ್ದು ಲಯಬಿಲಿಟಿ ಏನು ಲಿಮಿಟೆಡ್. ಪ್ಲಸ್ ಇನ್ನೊಂದು ಜನರಲ್ ಪಾರ್ಟ್ನರ್ಶಿಪ್ ಅಲ್ಲಿ ಏನಂತ ಹೇಳಿದ್ದೆ ನಾನು, ಅಂದ್ರೆ ನಾರ್ಮಲ್ ಆಗಿ ಪಾರ್ಟ್ನರ್ಶಿಪ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ದೆ, ಯಾರಾದ್ರೂ ಬಿಟ್ಟು ಹೋದ್ರೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ, ಬಟ್ ಇಲ್ಲಿ ಆಗೋದಿಲ್ಲ. ಪ್ಲಸ್ ಅಲ್ಲಿ ಎಲ್ಲರ ಲಯಬಿಲಿಟಿ ಅನ್ಲಿಮಿಟೆಡ್ ಅಂತ ಹೇಳಿದ್ದೆ, ಬಟ್ ಇಲ್ಲಿ ಅನ್ಲಿಮಿಟೆಡ್ ಅಲ್ಲ, ಒಬ್ಬಂದು ಬಿಟ್ಟು ಎಲ್ಲರದ್ದು ಲಿಮಿಟೆಡ್. ಇನ್ನೊಂದು ಹೇಳಿದ್ದೆ, ಪಾರ್ಟ್ನರ್ಶಿಪ್ ಅಲ್ಲಿ ರಿಜಿಸ್ಟ್ರೇಷನ್ ಕಂಪಲ್ಸರಿ ಇಲ್ಲ ಅಂತ ಹೇಳಿದ್ದೆ, ಬಟ್ ಇಲ್ಲಿ ರಿಜಿಸ್ಟ್ರೇಷನ್ ಕಂಪಲ್ಸರಿ ಇದೆ. ಇಷ್ಟು ಸ್ಪೆಷಾಲಿಟೀಸ್ ಇದೆ ಇಲ್ಲಿ, ಸ್ಪೆಷಲೈಸೇಷನ್ಸ್ ಇದೆ ಇಲ್ಲಿ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ಥ್ಯಾಂಕ್ ಯು. ವಿ ಶುಲ್ ಡಿಸ್ಕಸ್ ದ ನೆಕ್ಸ್ಟ್ ಕಾನ್ಸೆಪ್ಟ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.